Hello all, welcome to ISAT, Interface Cooling and Technologies, Davanagere. Myself Raghu Gurumurthy, Software Developer and IT Trainer. So, ಇವಾಗ ನಾವು ನಮ್ಮ ಜಾವಾ ಪ್ರೋಗ್ರಾಮಿಂಗ್ ಎಕ್ಸ್ಪ್ಲೈನ್ಡ್ ಇನ್ ಕನ್ನಡದ 11ನೇ ಕ್ಲಾಸಲ್ಲಿದ್ದೀವಿ. ಇಲ್ಲಿ ನಾವು ಕಂಡೀಷನಲ್ ಸ್ಟೇಟ್ಮೆಂಟ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ವಾಟ್ ಕಂಡೀಷನಲ್ ಸ್ಟೇಟ್ಮೆಂಟ್ಸ್ ಯಾವ್ದ್ಯಾವ್ದು ಇದೆ ಅಂತಂದರೆ ಸಿಂಪಲ್ ಇಫ್, ಅದಾದಮೇಲೆ ಇಫ್ ಎಲ್ ಸ್ಟೇಟ್ಮೆಂಟ್, ಇಫ್ ಎಲ್ಸ್ ಇಫ್ ಲ್ಯಾಡರ್, then followed by switch case. Okay, so these are what the conditional statements. ee statements idiyala, what we came across these statements with respect to our C what programming tutorial alli ivugalnella now detail agi discuss madidvi. Okay, illuno aste with respect to Java we don't have any syntactical and concept oriented difference. yavade rite concept matte syntax alli yavade rite difference illa. so hangagi navu illi matton sari idanna discuss madodukkinta what nama C tutorial alli yenide alliro concepts na navu what now study madidre that is highly enough anta anusute. so idadmele what ಒಂದು ಪಾಯಿಂಟ್ ಹೇಳ್ತಾ ಇದ್ದಾರೆ ಇಲ್ಲಿ, ವೆನ್ ಕಂಪೇರಿಂಗ್ ಜಾವಾಸ್ ಕಂಡೀಷನಲ್ ಸ್ಟೇಟ್ಮೆಂಟ್ಸ್ ವಿತ್ ಸಿ ಪ್ರೋಗ್ರಾಮಿಂಗ್ ಕಂಡೀಷನಲ್ ಸ್ಟೇಟ್ಮೆಂಟ್ಸ್, ನೋ ಮಚ್ ಡಿಫ್ರೆನ್ಸ್. ಎಸ್, ವಾಟ್ ಐ ಟೋಲ್ಡ್ ಅರ್ಲಿಯರ್. ಸೊ ಯಾವುದೇ ರೀತಿ ಡಿಫ್ರೆನ್ಸ್ ಇಲ್ಲ, ಬೆಟರ್ ನಮ್ಮ ಸಿ ಪ್ರೋಗ್ರಾಮಿಂಗ್ ಟ್ಯುಟೋರಿಯಲ್ ಇಲ್ಲಿ ಇರುವಂಥ ಕಂಡೀಷನಲ್ ಸ್ಟೇಟ್ಮೆಂಟ್ಸ್ನ ಫಾಲೋ ಮಾಡಿ. ಸೊ ಇಲ್ಲಿ ನೋಟಲ್ಲಿ ಒಂದು ಪಾಯಿಂಟ್ ಹೇಳ್ತಾ ಇದ್ದಾರೆ. ಸೊ ಅಲ್ಲಿ ಕಂಡೀಷನಲ್ ಸ್ಟೇಟ್ಮೆಂಟ್ಸ್ನ ನಾವು ಯಾವಾಗ ಯೂಸ್ ಮಾಡ್ತಾ ಇದ್ವಿ, ಆ ಕಂಡೀಷನಲ್ ಸ್ಟೇಟ್ಮೆಂಟ್ಸ್ದು ರಿಸಲ್ಟ್ ಏನು ಬರ್ತಾ ಇತ್ತು ಸೀನಲ್ಲಿ ಅಂತ ಅಂದರೆ 0 or 1 ಬರ್ತಾ ಇತ್ತು. ಅಂತ ಅಂದರೆ 0 ಅಂದರೆ ಫಾಲ್ಸ್, 1 ಅಂದರೆ ನಥಿಂಗ್ ಬಟ್ ಟ್ರೂ ಅಂತ. ಸೊ ಇಲ್ಲಿ ಏನಾಗ್ತಾ ಇದೆ, ದಿರ್ ಇಸ್ ಎ ಡೇಟಾ ಟೈಪ್. ಯಾವುದಿದೆ ಡೇಟಾ ಟೈಪ್ ಅಂತ ಅಂದರೆ ಬೂಲಿಯನ್ ಡೇಟಾ ಟೈಪ್ ಇದೆ. ಸೊ 0 ಮತ್ತು 1 ಬದಲಿ ಇಲ್ಲಿ ನಮಗೆ ಏನು ಸಿಕ್ಕೋಗುತ್ತೆ, 0 ಫಾಲ್ಸು, 1 ಟ್ರೂ ಅನ್ನೋ ವ್ಯಾಲ್ಯೂ ರಿಟರ್ನ್ ಆಗುತ್ತೆ. ದಟ್ಸ್ ಇಟ್, ನಥಿಂಗ್ ಮೋರ್ ದೆನ್ ದಟ್. ಓಕೆ, ಹಂಗಾಗಿ ಇದೊಂದು ಪಾಯಿಂಟ್ನ ನಾವೇನು ಮಾಡ್ಕೋಬೇಕಾಗತ್ತೆ, ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಬನ್ನಿ ಇಲ್ಲಿ ಒಂದು ಪ್ರೋಗ್ರಾಮ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಇದು ಡೆಮಾನ್ಸ್ಟ್ರೇಟ್ ಪರ್ಪಸ್ಗೆ. ಸೊ ಇಲ್ಲಿ 2 ವೇರಿಯಬಲ್ ತೊಗೊಂಡಿದ್ದೀನಿ, ಎ ಬಿ ಅಂತ. ಇದು 2 ಈಕ್ವಲ್ ಆಗಿದ್ದರೆ ಏನಾಗುತ್ತೆ, ಈ ಸ್ಟೇಟ್ಮೆಂಟ್ ಎಕ್ಸಿಕ್ಯೂಟ್ ಆಗುತ್ತೆ. ಸೊ ಇಲ್ಲಿ ಯೂಶ್ವಲಿ 2ರಲ್ಲೂ ಎನಲ್ಲೂ 10 ಮತ್ತು ಬಿನಲ್ಲೂ 10 ಇರೋದ್ರಿಂದ ಥಿಂಗ್ಸ್ ಆರ್ ಗೋಯಿಂಗ್ ಟು ಬಿ ಟ್ರೂ. ಸೊ ಹಾಗಾಗಿ ಏನಾಗುತ್ತಪ್ಪ ಅಂದರೆ ಈ ಟ್ರೂ ಬ್ಲಾಕ್ ಎಕ್ಸಿಕ್ಯೂಟ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಎ ಡಬಲ್ ಈಕ್ವಲ್ಸ್ ಟು ಬಿ ಅಂದರೆ ಯೂಶ್ವಲಿ ಇಲ್ಲಿ ಏನು ರಿಟರ್ನ್ ಮಾಡುತ್ತೆ ಅಂದರೆ ಟ್ರೂ ರಿಟರ್ನ್ ಮಾಡುತ್ತೆ. ಓಕೆ, ಸೊ ಇದನ್ನು ನಾನು ಎಕ್ಸಿಕ್ಯೂಟ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಏನು ಮಾಡೋಣ, ನಾವು ಕಂಪೈಲ್ ಮಾಡೋಣ. ಸೊ ಇಲ್ಲಿ ಕಂಪೈಲ್ ಆಗಿದೆ. ಕಂಪೈಲ್ ಆದಮೇಲೆ ನಾನು ಇದನ್ನು ಏನು ಮಾಡ್ತಾ ಇದ್ದೀನಿ, ರನ್ ಮಾಡ್ತಾ ಇದ್ದೀನಿ ಬೈ ಯೂಸಿಂಗ್ ಜಾವಾ. ಸಿ, ನೋಡ್ತಾ ಬನ್ನಿ, ಟ್ರೂ ಬ್ಲಾಕ್, ಬಿಕಾಸ್ ಇಲ್ಲಿ ಔಟ್ಪುಟ್ ಸ್ಟೇಟ್ಮೆಂಟಲ್ಲಿ ನಾನು ಟ್ರೂ ಬ್ಲಾಕ್ ಅಂತ ಕೊಟ್ಟಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಎ ಡಬಲ್ ಈಕ್ವಲ್ಸ್ ಟು ಬಿ ಏನು ರಿಟರ್ನ್ ಮಾಡುತ್ತೆ ಅಂದರೆ ದಟ್ ಈಸ್ ವಾಟ್ ಟ್ರೂ. ಓಕೆ, ಇದೊಂದು ಪಾಯಿಂಟ್ ವೇರಿ ಆಗುತ್ತೆ, ಇದ್ರ ಬಗ್ಗೆ ನಾವು ಗಮನ ಕೊಡಬೇಕಾಗುತ್ತೆ. ಅದಾದಮೇಲೆ ನಮ್ಮ ಸಿ ಪ್ರೋಗ್ರಾಮಿಂಗ್ ಟ್ಯುಟೋರಿಯಲ್ ವಾಟ್ 14th ಕ್ಲಾಸಲ್ಲಿ ಡಿಸಿಷನ್ ಮೇಕಿಂಗ್ ಸ್ಟೇಟ್ಮೆಂಟ್ಸ್ ಅಂದರೆ ಇಫ್ ಸ್ಟೇಟ್ಮೆಂಟು, 15th ಕ್ಲಾಸಲ್ಲಿ ಇಫ್ ಎಲ್ ಸ್ಟೇಟ್ಮೆಂಟ್, 16th ಕ್ಲಾಸಲ್ಲಿ ನಾವು ಸ್ವಿಚ್ ಸ್ಟೇಟ್ಮೆಂಟ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ, 17th ಕ್ಲಾಸಲ್ಲಿ ಇಫ್ ಎಲ್ ಸ್ಲ್ಯಾಡರ್ ಮತ್ತು ಟರ್ನರಿ ಆಪರೇಟರ್ಸ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈ ವಿಡಿಯೋಸ್ದು ನಾನು ವಾಟ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೆಟರ್ ಅಲ್ಲಿಂದ ನೀವು ಫಾಲೋ ಮಾಡೋದು, ಇಟ್ ಈಸ್ ವೆಲ್ ಆ್ಯಂಡ್ ಗುಡ್. ಸೊ ದಟ್ಸ್ ಇಟ್, ಇದರಲ್ಲಿ ನಾವು ಜಾಸ್ತಿ ಕಲಿಯೋದಕ್ಕೆ ಇನ್ನೇನಿಲ್ಲ. ಓಕೆ, ಐ ಆಮ್ ಗೋಯಿಂಗ್ ಟು ಎಂಡ್ ದಿಸ್ ಸ್ಲೈಡ್ಸ್ ಆ್ಯಂಡ್ ಆ್ಯಸ್ ವೆಲ್ ಆ್ಯಸ್ ವಿಡಿಯೋ. ಥ್ಯಾಂಕ್ ಯು ಆಲ್, ಥ್ಯಾಂಕ್ಸ್ ಫಾರ್ ಲಿಸ್ನಿಂಗ್. ಹವೆ